ಕೆಪಿಸಿಸಿ ಅಲ್ಪಸಂಖ್ಯಾತ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಸೈಯದ್ ಫಾರೂಕ್ ಮಾತನಾಡಿ, ಟಿಪ್ಪು ಸುಲ್ತಾನ್ ಹೆಸರನ್ನು ಅನಾವಶ್ಯಕವಾಗಿ ಯಾರೆಲ್ಲ ರಾಜಕೀಯ ಲಾಭಕ್ಕಾಗಿ ಬಳಸಿದಾರೋ ಅವರೆಲ್ಲರೂ ಇಂದು ಬೀದಿಗೆ ಬಂದಿದ್ದಾರೆ. ಉದಾಹರಣೆ ಪ್ರತಾಪ್ ಸಿಂಹ. ವಿಷಯ ಏನಂದರೆ, ನಮ್ಮ ಮೈಸೂರು MP ಪ್ರತಾಪ ಇದ್ದಾರಲ್ಲ, ಬಾಯಿಗೆ ಬಂತರ ನಮ್ಮ ಟಿಪ್ಪು ಸುಲ್ತಾನ್ಗೆ ಹೇಳೋದು, ದೊಡ್ಡ ದೊಡ್ಡ ಲೀಡರ್ಗಳಿಗೆ ಹೇಳೋದು, ಬಾಯಿ ಕಂಟ್ರೋಲ್ ಇಲ್ಲ. ಸಿದ್ದರಾಮಯ್ಯ ಸಾಹೇಬ್ರಾಗಲಿ, DK ಸಾಹೇಬ್ರಿಗಾಗಲಿ, ಅದು BJP ಅಧ್ಯಕ್ಷರು ದೊಡ್ಡ ದೊಡ್ಡ ಲೀಡರ್ಗೂ ಅವ್ರಿಗೂ ಹೇಳಿದ್ದಾರೆ, ಅದಕ್ಕೇನಿಲ್ಲ. ನಾನು ಹೇಳೋದು ಏನಂದರೆ, ಟಿಪ್ಪು ಅವ್ರದ್ದು ಹೆಸರು ತೆಗಿಬಿಟ್ಟು ಒಡೆಯರ್ ಹೆಸರು ಟ್ರೈನ್ ಮೇಲೆ ಹಾಕಿದ್ರು. ಏನು ಹೆಂಗೆ ಟಿಪ್ಪು ಹೆಸರು ತೆಗಿಬಿಟ್ಟು ಒಡೆಯರ್ ಸಾಹೇಬ್ರದ್ದು ಹೆಸರು ಹಾಕಿದ್ರು. ಅವರೇ ಒಡೆಯರೇ ಕಟ್ಸ್ರು, ನಿಮ್ಮ ಮನೆಗೆ ಹೋಗ್ಯಪ್ಪ ಸಾಕು ಭಾಳ ಆಯ್ತು ಅಂತ. ಆಮೇಲೆ ಟಿಪ್ಪು ಸುಲ್ತಾನ್ ಅವ್ರ ಬಗ್ಗೆ ಯಾರ್ಯಾರು ಹೇಳಿದಾರೋ ಅವರೆಲ್ಲ ಬೀದಿ ಪಾಲೆ ಆಗಿರೋದು. ರೇಣುಕಾಚಾರ್ಯ, ಈಶ್ವರಪ್ಪ, ಪ್ರತಾಪ ಮೈಸೂರು MP ಬಾಯಿಗೆ ಬಂತರ ಕಂಟ್ರೋಲ್. ಇವ್ರಿಗೆ ಕಂಟ್ರೋಲೇ ಇಲ್ಲ. ಇವರೆಲ್ಲ ಬಾಯಿಗೆ ಬಂತರ ಏನು ಬೇಕಂದ್ರೆ ಹೇಳ್ಬೋದು, ಆ ಥರ ಮಾತಾಡ್ಕೊಂಡಿದ್ರು. ಏನಂದರೆ ನಮ್ಮ ದೊಡ್ಡವ್ರಿಗೆ ಈ ಥರ ಹೇಳಿದ್ರು ಟಿಪ್ಪು ಸುಲ್ತಾನ್ ಅವ್ರಿಗೆ. ಮತ್ತು ಇದೇ ಬೀದಿ ಪಾಲಾಗಿರೋದು. ನಾವು ಹೇಳಿದ್ರು ಇನ್ನೂ ಏನಂದರೆ, ಈ ಥರ ಹೇಳಿ ಬೀದಿ ಪಾಲಾಗಿರೋದು. ಬಾಯಿಗೆ ಕಂಟ್ರೋಲ್ ಇತ್ತಿಲ್ಲ. ಮತ್ತು ಸೆಂಟ್ರಲ್ BJP ಅವರು ಟಿಕೆಟ್ ಕೊಟ್ಟಿಲ್ಲ. ಗೊತ್ತಲ್ಲ, ದೊಡ್ಡ ಲೀಡ್ರ್ ಅವ್ರಿಗೂ ಗೊತ್ತು ಯಾರು ಏನಂತ. ನಾನು ಮಾಡಿಬಿಟ್ಟೆ, ನಾನು ಅಭಿವೃದ್ಧಿ ಮಾಡಿಬಿಟ್ಟೆ. ಏನು ಮಾಡಿಬಿಟ್ಟಪ್ಪ ಅಭಿವೃದ್ಧಿ? ನೀವು ಒಬ್ಬ ಬಂದಮೇಲೆ ಮೈಸೂರು ನಮ್ಮ ಇಂಪ್ರೂವ್ ಆಗಿದ್ದು. ಮಹಾರಾಜ ಅವರು ಇದ್ದರು, ಒಡೆಯರವರು, ನಮ್ಮ ವಿಜಯಶಂಕರ್ ಸಾಹೇಬರು 2 ಸತಿ ಇದ್ದರು, ನಮ್ಮ ವಿಶ್ವನಾಥ್ ಸಾಹೇಬರು 1 ಸತಿ ಇದ್ದರು. ಅವರೆಲ್ಲ ಕೆಲಸ ಮಾಡಿದ್ದಾರೆ ಮೈಸೂರಿಗೆ. ಹೌದು, ಮೈಸೂರಲ್ಲಿ ಕೊಳೆ ಭಾಳ ಐತೆ. ಯಾಕೆಂದ್ರೆ ಏನೇನು ಕೆಲಸ ತೊಗೊಂಡ್ರೆ ಅವ್ರಿಗೆ ಗೊತ್ತು. ಈ ಟ್ರೈನ್ ನಾನು ತೊಗೊಂಬಂತಲ್ಲ, ನೀವೇನು ತೊಗೊಂಡ್ರು? ಏನಿಗೆ 20 ರೂಪಾಯಿಗೆ 30 ರೂಪಾಯಿಗೆ ಬೆಂಗಳೂರಿಗೆ ತೊಗೊಂಡ್ರ? 500 ರೂಪಾಯಿ ಒಬ್ಬನಿಗೆ. ಬಡವನೆಲ್ಲ ಹೋಗ್ತಾನೆ? ಅದನ್ನು ಸ್ವಲ್ಪ ತಿಳ್ಕೊಬೇಕಾ. ನಾನು ತೊಗೊಂಬಂದೆ, ನಾನು ಬಿಡ್ಸ್ ಮಾಡಿಬಿಟ್ಟು ಮಾಡಿದ್ರೆ ಏನು ಸುಮ್ಮನೆ ಮಾಡಿಲ್ಲ. ಎಷ್ಟು ಕೆಲಸ ಮಾಡ್ತಾನೆ ಅಷ್ಟೂ ಹೋಗೋದು ಮಲಿ ಜೇಬ್ಗೆ. ಗೊತ್ತಾ? ಅದು ಬಾಯಿಗೆ ಬಂತಾರ ಮಾರಿ ಟಿಪ್ಪು ಸುಲ್ತಾನ್ಗೆ ಯಾರ್ಯಾರು ಹೇಳಿದ್ದಾರೆ ಅವರು ಇದೇ ಬೀದಿ ಪಾಲಾಗೋದಂತ ನಮಗೆ ಗೊತ್ತು. ಆಮೇಲೆ ಕಂಟ್ರೋಲೇ ಇಲ್ಲ. ಏನು MP ಅಂದರೆ ಭಾಳ ಇದು ಅಂತ. ಅದಕ್ಕೆ ಹೇಳೋದು, ದೇವ್ರಂತ ಒಬ್ಬ ಇದೇ ತೋರಿಸೋದು. ದೇವ್ರು ಹೇಟಿದು, ಇದು ಜನ ಹೇಟಿಲ್ಲ. ದೇವರೇ ಜನ ಹೇಟಲ್ಲಿ ಶಬ್ದ ಐತೆ, ದೇವ್ರ ಹೇಟಲ್ಲಿ ಶಬ್ದ ಇರಲ್ಲ. ಜೈ ಹಿಂದ್, ಜೈ ಕರ್ನಾಟಕ.